ನಿಮ್ಮ ಪರ್ಸನ್ ಲವ್ ನೋಟ್ಸ್ ಏನಿದೆ ನೋಡೋಣ. ಸೊ ನನ್ನ ಜೀವನದಲ್ಲಿ ನಡೆದಿರೋ ಒಳ್ಳೆಯ ವಿಚಾರ ನೀನೇ ಅಂತ ಹೇಳ್ತಿದ್ದಾರೆ. ನನ್ನ ತಪ್ಪಿಟ್ಕೊಂಡು ನಿನಗೆ ಬೈತಾ ಇರ್ತೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಸೊ ಬೆಟರಾಗಿ ನೋಡ್ಕೊಳ್ಬೇಕಾಗಿತ್ತು, ನಿನ್ನನ್ನು ನೋಡ್ಕೊಳ್ಲಿಲ್ಲ, ಸಾರಿ ಅಂತ ಹೇಳ್ತಿದ್ದಾರೆ. ಮತ್ತೆ ಒಂದಾಗೋಣ, ನಾವಿಬ್ಬರು ಚಿಂತೆ ಮಾಡಬೇಡ ಅನ್ನೋವಂಥದ್ದು ಇದೆ. ಸೊ ನಿನ್ನ ಜೊತೆ ನನ್ನ ಜೀವನನ ಕಳೆಯೋದಕ್ಕೆ ಇಷ್ಟಪಡ್ತೀನಿ, ನಿನ್ನನ್ನು ನೋಡ್ತಿದ್ರೆ ನಾನೇ ಕಳೆದು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ತುಂಬ ಕ್ಲೋಸ್ ಆಗಿಬಿಟ್ಟಿದ್ಯಾ ಬೇರೆ ಎಲ್ರಿಗಿಂತ ಅಂತ ಹೇಳ್ತಿದ್ದಾರೆ. ಸೊ ನನ್ನನ್ನು ಬಿಟ್ಬಿಟ್ಟು ನೀನು ಹೇಗೆ ಖುಷಿಯಾಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಡುಗಳ ಮುಖಾಂತರ ನೀನು ನನಗೆ ಯಾವಾಗಲೂ ನೆನಪಾಗ್ತೀಯಾ ಅನ್ನುವಂಥದ್ದು ಇದೆ. ಸೊ ನಿನ್ನ ಜೊತೆ ಕಷ್ಟ ಆಗ್ತಿದೆ ನನಗೆ ಇರೋದಕ್ಕೆ, ಹಾಗಾಗಿ ನಾನು ಕೆಲಸದ ಕಡೆ ಹೆಚ್ಚಿನ ಗಮನನ ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಐ ವಾಸ್ ಇನ್ ಲವ್ ವಿತ್ ಯು, ಪ್ರೀತಿಲಿ ನಿನ್ನ ಜೊತೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಸರಿಯಾದ ಸಮಯ ಅಲ್ಲ ಇದು ನಮ್ಮಿಬ್ಬರಿಗೂ ಅಂತ ಹೇಳ್ತಿದ್ದಾರೆ. ತುಂಬ ಬೇಗ ನಮ್ಮ ರಿಲೇಷನ್ಶಿಪ್ಪು ಮುಗಿದೋಯ್ತು ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಬೇರೆಯವರು ನಮ್ಮನ್ನು ದೂರ ಮಾಡೋಕ್ಕಿಂತ ಮುಂಚೆ, ನೀನು ನನ್ನನ್ನು ಬಿಟ್ಟು ಹೋಗೋಕ್ಕಿಂತ ಮುಂಚೆ ನಾನು ನಿನ್ನನ್ನು ಬಿಟ್ಬಿಟ್ಟೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಐ ವಾಂಟ್ ಯು ಅಂತ ಹೇಳ್ತಿದ್ದಾರೆ. ನಿನ್ನ ಬಗ್ಗೆ ಯೋಚನೆ ಮಾಡೋದನ್ನು ನಿಲ್ಲಿಸೋದಕ್ಕೆ ಆಗೋದಿಲ್ಲ ನನಗೆ. ಸೊ ನಾನು ಇಲ್ದಿರ ನೀನು ಹೇಗೆ ಖುಷಿಯಾಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ ನೀನು ನನಗೆ ತುಂಬ ಇಷ್ಟ, ತುಂಬ ಹತ್ತಿರ ಆಗಿದೆಯಾ ನಿನ್ನ ಮನಸ್ಸಿಗೆ, ನೀನನ್ನು ಬಿಟ್ಟಿರೋದು ಕಷ್ಟ ಅಂತ ಹೇಳ್ತಿದ್ದಾರೆ. ಸೊ ಒಬ್ರನ್ನೊಬ್ರು ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲ, ಏನು ಮಾಡೋದು ಇವಾಗ ಅನ್ನುವಂಥ ಪ್ರಶ್ನೆನ ಕೇಳ್ತಿದ್ದಾರೆ. ಸೊ ಜನಗಳು ಕೇಳಿದ್ರೆ ನಾನೇನು ಹೇಳ್ತಾ ಇಲ್ಲ ನಿನ್ನ ಬಗ್ಗೆ ಅನ್ನೋವಂಥದ್ದು ಇದೆ. ಜೊತೆಗೆ ತುಂಬ ಡಿಫ್ರೆಂಟಾಗಿ ಯೋಚನೆ ಮಾಡ್ತಿದ್ದೀನಿ, ಏನು ಮಾಡ್ಬೋದು ಅಂತ ಇದ್ದಾರೆ. ಜೊತೆಗೆ ತುಂಬ ಅಟ್ರಾಕ್ಷನ್ ಇದೆ ನೀನು ಅಂದರೆ, ನೀನು ನನ್ನನ್ನು ತುಂಬ ಸೆಳೀತೀಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ದೂರ ಇದ್ದರೂ ಕೂಡ ನಿನ್ನ ಬಗ್ಗೆ ಯೋಚನೆ ಮಾಡ್ತೀನಿ ನಾನು, ಗೊತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ ಸತ್ಯನ ತಿಳ್ಕೊಂಡ್ಮೇಲೆ ತುಂಬ ಕಷ್ಟ ಆಗ್ತಿದೆ ನನಗೆ ಅಂತ ಹೇಳ್ತಾ ಇದ್ದಾರೆ. ನಿನ್ನಿಂದ ಬೆಟರ್ ಪರ್ಸನ್ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಸಾಂಗ್ಸ್ ಎಲ್ಲ ಹೆಸರು ಹೇಳೋಕ್ಕಾಗದಿರುವಷ್ಟು ನಿನ್ನನ್ನು ನೆನಪು ತರುತ್ತೆ, ಹಿಂಸೆ ಮಾಡುತ್ತೆ ಅನ್ನೋವಂಥದ್ದು ಇದೆ. ದಿನ ನಮ್ಮಿಬ್ಬರ ಸಂಭಾಷಣೆನ ರೆಕಾರ್ಡ್ಸ್ ಎಲ್ಲ ನಾನು ಕೇಳ್ತಾ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಕೆಲವರು ತುಂಬ ಕಷ್ಟ ಆಗ್ತಿದೆ ನಿನ್ನನ್ನು ಬಿಟ್ಟು ಇರೋದು, ನಿನ್ನನ್ನು ಬಿಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಹಾಡೇ ಇದೆ ಇಲ್ಲಿ. ಹಾಡು ಹಳೆಯದಾದರೇನು ನವೀನ ಅನ್ನುವಂಥ ರೀತಿಲಿ ಇದೆ ಇಲ್ಲಿ. ಸೊ ಎಲ್ಲನೂ ಹಾಳು ಮಾಡಿಬಿಟ್ಟಿದ್ದೀನಿ, ಹೊರಗೆಲ್ಲಾದರೂ ಸಿಗ್ತೀಯಾ ಅಂತ ಕಾಯ್ತಾ ಇದ್ದೀನಿ, ಎಲ್ಲಾದರೂ ಮುಂದೆ ನಿನ್ನನ್ನು ಮುಚ್ಚಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅದೇ ಥರ ಫೀಲ್ ಬೇಕು ಮತ್ತೆ ನನಗೆ ಕೊಡು ನೀನು ಅಂತ ಹೇಳ್ತಾ ಇದ್ದಾರೆ. ಬಾ ಬಾ ಅಂತ ಯಾರೋ ಇಲ್ಲಿ ಕರೀತಾ ಇದ್ದಾರೆ. ಸೊ ನನ್ನ ಮಾತುಗಳನ್ನ ನಾನು ವಾಪಸ್ ತಗೊಳ್ತೀನಿ ಅಂತ ಹೇಳ್ತಿದ್ದಾರೆ. ಓಕೆ, ಐ ಲವ್ ಯು ಅನ್ಕಂಡೀಷ್ನಲಿ. ಸೊ ಐ ಫೀಲ್ ಯು ಲೀವ್ ಮೀ ಬಿಹೈಂಡ್. ಸೊ ಬೇಗ ಬಿಟ್ಬಿಡ್ತೀರ ಅವ್ರನ್ನ ಅಂತ ಅನ್ನಿಸ್ತಾ ಇದೆ ಅವರಿಗೆ. ಜೊತೆಗೆ ತುಂಬ ಟಾಕ್ಸಿಕ್ ಅಂತ ಅನ್ನಿಸ್ತಾ ಇದ್ದೀರಾ, ನಿಮ್ಮ ಜೊತೆ ಇರೋದು ಕಷ್ಟ ಆಗ್ತಿದೆ ಕೆಲವ್ರಿಗೆ. ಐ ವಾಂಟ್ ಟು ಬಿ ಮೋರ್ ದೆನ್ ಫ್ರೆಂಡ್ಸ್ಗಿಂತ ಜಾಸ್ತಿ ಬೇಕು ನನಗೇನೋ, ಆದರೆ ನನಗೆ ಭಯ ಆಗ್ತಾಯಿದೆ ಕೇಳೋದಕ್ಕೆ ಅಂತ ಹೇಳ್ತಿದ್ದಾರೆ. ನನ್ನ ಲೈಫ್ ಮುಂಚೆ ಥರ ಇಲ್ಲ ಇವಾಗ ಅಂತ ಹೇಳ್ತಿದ್ದಾರೆ. ಒಂದು ಗುಡ್ ನ್ಯೂಸ್ ಇದೆ, ನಿನ್ನ ಹತ್ರ ಹೇಳ್ಕೊಳ್ಬೇಕು, ಹೇಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಯಾವುದಾದ್ರೂ ಒಂದಿನ ಕ್ಷಮಿಸ್ತೀಯ ಅಂತ ಕೂಡ ಅಂದ್ಕೊಂಡಿದ್ದಾರೆ. ಲಿಮಿಟ್ ಕ್ರಾಸ್ ಮಾಡಿಬಿಟ್ಟೆ, ಸಾರಿ ಅಂತ ಹೇಳ್ತಿದ್ದಾರೆ. ಐ ಲವ್ ಯು ಅಂತ ಹೇಳ್ತಿದ್ದಾರೆ. ನಿನ್ನಿಂದ ಏನಾದರೂ ಸೈನ್ ಸಿಗುತ್ತಾ ಅಂತ ಕಾಯ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ನಿನ್ನಿಂದ ತುಂಬ ದೊಡ್ಡ ಪಾಠ ಕಲ್ತಿದ್ದೀನಿ ನಾನು. ಸೊ ತುಂಬ ಮಾತಾಡ್ಬೇಕು ನಿನ್ನ ಜೊತೆ, ಯಾವಾಗ ಸಿಗ್ತೀಯಾ ಅಂತ ಕೂಡ ಕೇಳ್ತಾ ಇದ್ದಾರೆ. ಇದಿಷ್ಟು ನಿಮ್ಮ ಪರ್ಸನ್ನಿನ ಭಾವನೆಗಳು. ಟೇಕ್ ಕೇರ್.